ದಾವಣಗೆರೆಯ ರಾಜನಹಳ್ಳಿ ಗುರುಪೀಠದ ಪ್ರಸನ್ನಾನಂದಪುರಿ ಶ್ರೀಗಳು ಎಸ್ಟಿ ಮೀಸಲಾತಿ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಪಾದಯಾತ್ರೆಗೆ ಇಂದು ಚಾಲನೆ ದೊರೆತಿದೆ. ವಾಲ್ಮೀಕಿ ಸಮಾಜದ ಮುಖಂಡರುಗಳಾದ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕರಾದ ಶ್ರೀರಾಮುಲು ಹಾಗೂ ರಘುಮೂರ್ತಿ ಸೇರಿದಂತೆ ಅನೇಕ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಆದರೆ ಇಬ್ಬರು ಪ್ರಭಾವಿ ಮುಖಂಡರು ಕೂಡ ಸಮ್ಮಿಶ್ರ ಸರ್ಕಾರದ ಬಗ್ಗೆ ತಮ್ಮ ತಮ್ಮ ಪಕ್ಷದ ನಿಲುವನ್ನು ಸಮರ್ಥಿಸಿಕೊಂಡಿದ್ದು ವಿಶೇಷವಾಗಿತ್ತು. ಈ ಕುರಿತು ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಪರಿಶಿಷ್ಟ ಪಂಗಡಕ್ಕೆ 7.5% ಮೀಸಲಾತಿಗೆ ಆಗ್ರಹಿಸಿ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿ ರಾಜನಹಳ್ಳಿಯಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಗೆ ಇಂದು ಪ್ರಾರಂಭವಾಗಿದೆ. ಕೇಂದ್ರ ಸರ್ಕಾರದ ಮಾದರಿಯಲ್ಲೇ ಪರಿಶಿಷ್ಟ ವರ್ಗಕ್ಕೆ ರಾಜ್ಯ ಸರ್ಕಾರವು 7.5% ಮೀಸಲಾತಿಗೆ ಆಗ್ರಹಿಸಿ ಪಾದಯಾತ್ರೆ ಕೈಗೊಂಡಿದ್ದಾರೆ. ಚಿತ್ರದುರ್ಗ ತುಮಕೂರು ದೇವನಹಳ್ಳಿ ಮಾರ್ಗವಾಗಿ ಸಾಗುವ ಯಾತ್ರೆ ಇದೇ ತಿಂಗಳ 25ನೇ ತಾರೀಕಿನಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಸಮಾವೇಶದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಈ ಒಂದು ಸಮುದಾಯಗಳಿಗೆ ಈ ರಾಜ್ಯದ SC ಮತ್ತು ST ಜನಸಂಖ್ಯೆಗೆ ಅನುಗುಣವಾಗಿ ರಾಜಕೀಯವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ 7% ಮೀಸಲಾತಿ ನೀಡಿದೆ. ಅದೇ ಮಾದರಿಯಲ್ಲಿ ರಾಜ್ಯ ಸರ್ಕಾರ ಈ ಸಮುದಾಯಗಳಿಗೆ 3%-7% ಮೀಸಲಾತಿಯನ್ನು ಹೆಚ್ಚಿಸಬೇಕು ಅಂಥೇಳಿ ಇವತ್ತು 9/6/2019 ಭಾನುವಾರ ಇಲ್ಲಿಂದ ನಮ್ಮ ಪಾದಯಾತ್ರೆ ಈಗಾಗಲೇ ಪ್ರಾರಂಭಗೊಳ್ಳುತ್ತದೆ. ಈ ಒಂದು ಹೋರಾಟವನ್ನು ಬೆಂಬಲಿಸಿ ಈ ಒಂದು ಪಾದಯಾತ್ರೆಯಲ್ಲಿ ಎಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ಬಹುತೇಕವಾಗಿ 16 ದಿನಗಳ ಕಾಲ ಈ ಪಾದಯಾತ್ರೆ ಇವತ್ತು ಇಲ್ಲಿಂದ ಪ್ರಾರಂಭ ಆಗ್ತದೆ. ಇಲ್ಲಿಂದ ದಾವಣಗೆರೆ ಇವತ್ತು ವಾಸ್ತವ್ಯ, ನಾಳೆ ಆನಗೋಡು, ನಾಡಿದ್ದು ಭರಮಸಾಗರ, ಅಚ್ಚೆ ನಾಡಿದ್ದು ಚಿತ್ರದುರ್ಗ, ಹೀಗೆ ಮುಂದುವರೆದು ಆಯಿಮಂಗಲ, ಹಿರಿಯೂರು, ಜಾಗೋನಹಳ್ಳಿ, ಸಿರಾ, ನಂತರ ದೊಡ್ಡ ಆಲದ ಮರ, ನಂತರ ತುಮಕೂರು, ದಾಬಸ್ಪೇಟೆ, ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ತಾಲೂಕಿನ ಮಾರ್ಗವಾಗಿ KR ಪುರಂ ಮತ್ತು ಹೆಬ್ಬಾಳು ಮುಖಾಂತರ ನಾವು 24ನೇ ತಾರೀಕು ಸಂಜೆ 5 ಗಂಟೆಗೆ ನಮ್ಮ ಪಾದಯಾತ್ರೆ ಬೆಂಗಳೂರು ತಲುಪ್ತದೆ. ನಂತರ 25ನೇ ತಾರೀಕು ಬೆಳಗ್ಗೆ ಏನು ವಿಧಾನಸೌಧದ ಏನು ಮಹರ್ಷಿ ವಾಲ್ಮೀಕಿಯ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ನಾವು ಫ್ರೀಡಂ ಪಾರ್ಕಿಗೆ ಹೋಗಿ ಇದೇ ವೇಳೆ ಅರಣ್ಯ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕ ಶ್ರೀರಾಮುಲು ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಇನ್ನೂ 4 ವರ್ಷ ಸಮ್ಮಿಶ್ರ ಸರ್ಕಾರ ಸುಭದ್ರವಾಗಿರುತ್ತೆ, ಕುಮಾರಸ್ವಾಮಿಯವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ, ಸಮ್ಮಿಶ್ರ ಸರ್ಕಾರ ಅನ್ನೋದು ಮೋಡದೊಳಗೆ ಹೋಗುವ ವಿಮಾನ ಇದ್ದಂತೆ, ಕೆಳಗೆ ನಿಂತು ನೋಡಿದವರಿಗೆ ಬಿದ್ದಂತೆ ಕಾಣುತ್ತೆ, ಆದರೆ ಅದು ಬೀಳೋದಿಲ್ಲ ಅಂತ ತಮ್ಮದೇ ದಾಟಿಯಲ್ಲಿ ಹೇಳಿದರು. ಸಮುದಾಯದಲ್ಲಿ ಕೂಡ ಇದರ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ ಸ್ವಾಮೀಜಿಯವರು ಒಂದು ಪಾದಯಾತ್ರೆ ಮೂಲಕ ಒಂದು ಹೋರಾಟ ಮಾಡ್ತಿದ್ದಾರೆ. ಅವ್ರ ಪರವಾಗಿ ಇಡೀ ಸಮುದಾಯದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅವ್ರ ಜೊತೆ ಇದ್ದಾರೆ. ಎಲ್ಲ ಸಮುದಾಯ ಕೂಡ ಅವರ ಹೋರಾಟದಲ್ಲಿ ನಾವು ಇದ್ದೀವಿ. ಅವರ ಬೆಂಬಲಾರ್ಥವಾಗಿ ನಾವು ಕೂಡ ಇವತ್ತು ಈ ಪಾದಯಾತ್ರೆ ಚಾಲನೆ ಕೂಡ ನಾವು ಇಲ್ಲಿ ಖುದ್ದಾಗಿ ಬಂದೀವಿ. ಇನ್ನೂ ಎಲ್ಲರೂ ಬರ್ತಾರೆ. ಇನ್ನೂ ಏನಿಲ್ಲ, 4 ವರ್ಷವರೆಗೆ ಹೀಗೆ ಹಾಗೆ ತಳ್ಳಾಡ್ತಾ ಗಾಳಿಯಲ್ಲಿ ಹಂಗೆ ಓಡಾಡೋದು. ಏನು ನಾವು ಮುಂಚೆನೇ ಹೇಳಿದ್ವಿ, ಇದು ಈಗ 1 ವರ್ಷದಲ್ಲಿ ಹೀಗೆ ಆಯಿತು. ನಾಳೆ ಬೀಳ್ತೈತೆ, ನಾಡ್ದು ಬೀಳ್ತೈತೆ, ಗೋವಾಕ್ಕೆ ಹೋದ್ರು ದಿಲ್ಲಿಗೆ ಹೋರೋ ಅಂತಿದೆ. ಈ 4 ವರ್ಷವರೆಗೆ ನಿರಂತರವಾಗಿ ಮೋಡದಲ್ಲಿ ವಿಮಾನ ಹೋದಂಗೆ ಇದು 4 ವರ್ಷ ಒಳಗಾಡ್ತಾನೆ ಹೋಗೋದು. ಏನಿಲ್ಲ, ಅದು ಆ ರೀತಿ ಯಾವುದೇ ಇಲ್ಲ. ಸಹಜವಾಗಿ ಸೀನಿಯಾರಿಟಿ ಅವರು ಎಲ್ಲರೂ ಕೇಳೋದರಲ್ಲಿ ತಪ್ಪಿಲ್ಲ. ಸೊ ಅದನ್ನು ಸಮಾಧಾನ ಮಾಡಲಿಕ್ಕೆ ನಮ್ಮಲ್ಲಿ ವರಿಷ್ಠರಿದ್ದಾರೆ, ಅವರು ಅದನ್ನು ಗಮನ ಹರಿಸ್ತಾರೆ. ಬಗ್ಗೆ ನನಗೆ ಗೊತ್ತಿಲ್ಲ, ಆದರೂ ಅವ್ರಿಗೆ ಏನು ಅಸಮಾನ ಇದ್ರು ಕೂಡ ಅದನ್ನು ನಮ್ಮ ವರಿಷ್ಠರ ಗಮನ ಹರಿಸ್ತಾರೆ, ಸರಿ ಮಾಡ್ತಾರೆ. ಅಷ್ಟು ಹೇಳಬಲ್ಲೆ, ತಟಸ್ವಾಗಿದ್ದಾರೆ ಅವ್ರು, ನಮ್ಮ ಪಕ್ಷನ ತಟಸ್ವಾಗಿದ್ದಾರೆ. ಕಾದು ನೋಡ್ಬೇಕು ಅಷ್ಟೇ, ಗೊತ್ತಿಲ್ಲ, ನೋಡ್ಬೇಕು. ಇದೇನು ಮಂತ್ರಿಮಂಡಲ ಆದ್ಮೇಲೆ ಹಿಂಗಾಯ್ತು ಹೇಳೋಕ್ಕಾಗಲ್ಲ, ನೋಡೋಣ. ಕಾದು ನೋಡೋಣ, ಅದು ಹಾಗೆ ಇರೋದು ಹೇಳಿದಿಲ್ಲ, ಮುಂಚೆನೆ ಹೇಳಿದ್ದೆ, ಭಾಳ ಸರಿ ಹೇಳಿದ್ದೀನಿ. ಇದು ನಮ್ದು 4 ವರ್ಷವರೆಗೆ ವಿಮಾನ ಅಳಗಾಡ್ತದೆ, ಗಡಗಡ ಗಡಗಡ ಅಳಗಾಡ್ತಾನೆ ಇರೋ ಹಾಗೆ ಹೋಗೋದು. 4 ವರ್ಷ ಆಗೋವರೆಗೆ ಹಿಂಗೆ ಇರೋದು, ನಾಳೆ ಬಿತ್ತು, ನಾಡ್ದು ಬಿತ್ತು, 4 ಜನ ಅಲ್ಲಿ ಹೋದ್ರು, 8 ಜನ ಇಲ್ಲಿ ಹೋದ್ರು ಅಂತ ಹಂಗೆ ನಿರಂತರವಾಗಿ ಇದ್ದೇ ಇರ್ತದೆ. ಇತ ಬಿಜೆಪಿಯ ಮೊಳಕಾಲ್ಮೂರು ಶಾಸಕ ಶ್ರೀರಾಮುಲು ಮಾತನಾಡಿ, ನಾವು ಯಾವುದೇ ರೀತಿಯ ಆಪರೇಷನ್ ಕಮಲಕ್ಕೆ ಕೈ ಹಾಕುವುದಿಲ್ಲ, ಆಪರೇಷನ್ ಕಮಲ ಮಾಡದಂತೆ ಹೈಕಮಾಂಡ್ನಿಂದ ಆದೇಶವಾಗಿದೆ. ಸಮ್ಮಿಶ್ರ ಸರ್ಕಾರ ಅನ್ನೋದು ಒಂದು ಒಡೆದ ಮನೆ ಇದ್ದಂತೆ, ಅಲ್ಲಿ ವಾಸ ಮಾಡಲು ಯೋಗ್ಯವಾದ ವಾತಾವರಣ ಇಲ್ಲ, ಹಾಗಾಗಿ ಶಾಸಕರು ಸಚಿವರುಗಳು ಭುಗಿಲೆದಿದ್ದಾರೆ, ಹಾಗಾಗಿ ಸರ್ಕಾರದ ಬಗ್ಗೆ ಮಾತನಾಡೋದಿಲ್ಲ ಎಂದು ಹೇಳಿದರು. ನಾವು ಯಾವ ಸಂಪರ್ಕ ಮಾಡ್ತಾ ಇಲ್ಲ,
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಎಲ್ಲರೂ ಕೂಡ ಹೇಳಿದಾರೆ ಇವತ್ತು ಯಾವುದೇ ತಂಟೆಗೆ ಹೋಗಬಾರದು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬರಗಾಲ ಬಂದಿದೆ, ಬರಗಾಲ ಅಧ್ಯಯನಗೋಸ್ಕರವಾಗಿ ಮುಂದುವರಿಬೇಕು, ಅದ್ರಿಗೋಸ್ಕರವಾಗಿ ಸಾಕಷ್ಟು ಸಮೀಕ್ಷೆಗಳು ನಡಿಬೇಕು ಅಂತೇಳಿ ನಮ್ಮ ನಾಯಕರೆಲ್ಲರಿಗೂ ಸೂಚನೆ ಕೊಟ್ಟಿರೋ ಕಾರಣ ಅವರು JDS ಮೈತ್ರಿ ಸರ್ಕಾರಕ್ಕೆ ಹೋಗಲಾರ್ದಂತೆ ನಮ್ಮ ಕೆಲಸಗಳು ಇಡೀ ರಾಜ್ಯದಲ್ಲಿದ್ದಂಥ ರೈತರು ಬಡವರು ಶೋಷಿತ ಸಮಾಜದವ್ರನ್ನ ಅವರ ಹಿತಾಸಕ್ತಿಯನ್ನು ಕಾಪಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾವು ಆ ರೀತಿ ಮುಂದುವರಿತಾ ಇದ್ವಿ. ಸದನದಲ್ಲಿ ಕೂಡ ಈ ಹೋರಾಟವನ್ನು ಮುಂದುವರಿಸಿವೆ. ರಾಜ್ಯ ಸರ್ಕಾರ ಬರ ನಿರ್ವಹಣೆ ಮಾಡಬೇಕು ನೋಡ್ರಿ, ನಾನು ಸರ್ಕಾರದ ಬಗ್ಗೆ ಅದು ಏನಂದ್ರೆಗಿನ ಅದು ಒಡೆದೋದಂಥ ಮನೆ, ಆ ಒಡೆದೋದಂಥ ಮನೆಯಲ್ಲಿ ಅದು ಸಂಸಾರಕ್ಕೆ ಯೋಗ್ಯವಲ್ಲಾರ್ದಂಥ ಸರ್ಕಾರ ಮನೆ, ಆ ಸರ್ಕಾರದಲ್ಲಿ ಆ ಮನೆಯಲ್ಲಿ ಯಾರು ಕೂಡ ಉಳಿಯಕ್ಕೆ ವಾಸ ಮಾಡೋಕ್ಕೆ ಯೋಗ್ಯವಲ್ಲಾರ್ದಂಥ ಟೈಮಲ್ಲಿ ಯಾರು ಮಂತ್ರಿಗಳು ಯಾರು ಶಾಸಕರು ಕೂಡ ಅಸಮಾಧಾನದಿಂದ ಬುಗುಲೆತ್ತಿ ಭಾಳಷ್ಟು ಮಂದಿ ಅವ್ರು ಕುಣಿದು ಕುಪ್ಪಳಿಸ್ತಾ ಇದ್ದಾರ. ನಮಗೆ ಈ ಸರ್ಕಾರಗಳು ಬೇಡ ಅಂತೇಳಿ ಅದಕ್ಕೋಸ್ಕರವಾಗಿ ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ನನ್ನ ಕಳಕಳಿ ಬೇಡಿಕೆ ಇಷ್ಟೇ, ಇವತ್ತು ಸಮಾಜದ ಇವತ್ತು ಹೋರಾಟ ನಡೀತಿದೆ, ಸಮಾಜದಲ್ಲಿ ಹೋರಾಟದಲ್ಲಿ ನಾವು ಜಯಶೀಲರಾಗಬೇಕು.